ಕೊಡಗಿನಲ್ಲಿ ಸರಣಿ ಭೂಕಂಪಗಳ ಬೆನ್ನಲ್ಲೇ ಮಳೆಯ ಆರ್ಭಟ ಆರಂಭವಾಗಿದೆ. ಕಳೆದ 3 ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಅಲ್ಲಲ್ಲಿ ಭೂಕುಸಿತಗಳು ಸಂಭವಿಸುತ್ತಿದ್ದು ಜನರಲ್ಲಿ ಜಲಪ್ರಳಯದ ಆತಂಕ ಸೃಷ್ಟಿಯಾಗಿದೆ. ಸರಣಿ ಭೂಕಂಪನಗಳಾದ ಚೆಂಬು ಗ್ರಾಮದಲ್ಲಿ ಭೂಕುಸಿತ ಉಂಟಾಗಿದ್ದು ರಾತ್ರಿ 3 ಗಂಟೆ ಸುಮಾರಿಗೆ ಮನೆಯೊಂದರ ಮೇಲೆ ಮಣ್ಣು ಕುಸಿದಿದೆ. ರಾತ್ರಿಯಿಡೀ ಎಡೆಬಿಡದೆ ಮಳೆ ಸುರಿದ ಪರಿಣಾಮ ಪೂಜಾರಿಗದ್ದೆ ಗಿರಿಧರ ಎಂಬುವರ ಮನೆಯ ಬರೆ ಕುಸಿದು ಸಾಕಷ್ಟು ಹಾನಿಯಾಗಿದೆ. 3-4 ಬಾರಿ ಭೂಕಂಪನ ಉಂಟಾಗಿದ್ದ ಅದೇ ಸ್ಥಳದಲ್ಲಿ ಭೂಕುಸಿತವಾಗಿರುವುದು ಜನರ ಆತಂಕಕ್ಕೆ ಕಾರಣವಾಗಿದೆ. ಇನ್ನು ಮಂಗಳೂರು ರಸ್ತೆಯ 2ನೇ ಮಣ್ಣಂಗೇರಿ ಬಳಿ ಸಣ್ಣ ಪ್ರಮಾಣದ ಭೂಕುಸಿತವಾಗಿದ್ದು ತೆರವು ಕಾರ್ಯ ನಡೆದಿದೆ. ಮಹಾಮಳೆ ಆರಂಭವಾಗುತ್ತಲೇ ಕೊಡಗು, ದಕ್ಷಿಣ ಕನ್ನಡ ಗಡಿ ಗ್ರಾಮಗಳು ತತ್ತರಿಸಿ ಹೋಗುತ್ತಿವೆ. ಒಂದೆಡೆ ಭೂಕಂಪ ಭೂಕುಸಿತವಾದರೆ ಮತ್ತೊಂದೆಡೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗಡಿ ಗ್ರಾಮ ಗೂನಡ್ಕದಲ್ಲಿ ಪಯಸ್ವಿನಿ ನದಿ ಉಕ್ಕಿ ಹರಿಯುತ್ತಿರುವ ಪರಿಣಾಮವಾಗಿ ಮನೆಯೊಂದು ಸಂಪೂರ್ಣ ಜಲಾವೃತವಾಗಿದೆ. ಆಗಿ ಶಬ್ದ ಬಂತು. ಹಾಗೆ ಎದ್ದು ಬಂದು ನೋಡಿದೆವು. ನೋಡುವಾಗ ನನಗೆ ಕಿಚನ್ ಎಲ್ಲ ಜರ್ತು ಬಿದ್ದಿದೆ, ಎಲ್ಲ ಹೋಗಿದೆ. ನಮ್ಮ ಸಾಮಾನು ಎಲ್ಲ ಮಣ್ಣು ಅಡಿಗೆ ಆಗಿದೆ. ಡೈನಿಂಗ್ ಟೇಬಲು, ಚೇರ್ಗಳು, ಫ್ರಿಜ್ಜು, ಮಿಕ್ಸಿ, ಪಾತ್ರೆಗಳು ಎಲ್ಲ ಹೋಗಿದೆ. ಮಾಡೆಲ್ಲ ಒದ್ದು ಬಿದ್ದಿದೆ. ಹಾಗೆ ಇನ್ನು ಇದನ್ನೆಲ್ಲ ಸರಿ ಮಾಡಬೇಕಾದ್ರೆ ತುಂಬ ಸಮಸ್ಯೆ ಉಂಟು. ಇನ್ನು ಜಿಲ್ಲೆಯಾದ್ಯಂತ ಸುರಿಯುತ್ತಿರುವ ಮಳೆಯಿಂದಾಗಿ ಹಾರಂಗಿ ಜಲಾಶಯಕ್ಕೆ ಹರಿದು ಬರುತ್ತಿರುವ ನೀರಿನ ಪ್ರಮಾಣ ಗಣನೀಯವಾಗಿ ಏರಿಕೆಯಾಗಿದೆ. ಜಲಾಶಯಕ್ಕೆ ಬರೋಬ್ಬರಿ 17,500 ಕ್ಯೂಸೆಕ್ ನೀರು ಹರಿದು ಬರುತ್ತಿದ್ದು ಆರಂಭಿಕ ಹಂತವಾಗಿ 10,000 ಕ್ಯೂಸೆಕ್ ನೀರನ್ನ ನದಿಗೆ ಬಿಡುಗಡೆ ಮಾಡಲಾಗಿದೆ. ಜಲಾಶಯದಲ್ಲಿ ನೀರಿನ ಮಟ್ಟ ಹೆಚ್ಚಾಗುತ್ತಲೇ ಇದ್ದು ಇನ್ನೂ ಹೆಚ್ಚಿನ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಈ ಬಗ್ಗೆ ಹಾರಂಗಿ ಪುನರ್ವಸತಿ ವಿಭಾಗ ಎಚ್ಚರಿಕೆ ನೀಡಿದ್ದು ನದಿ ಪಾತ್ರದ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಸೂಚಿಸಿದೆ. ಈ ನಡುವೆ ತುಂಬಿದ ಹಾರಂಗಿ ಜಲಾಶಯಕ್ಕೆ ಮಡಿಕೇರಿ ಕ್ಷೇತ್ರ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಬಾಗಿನ ಅರ್ಪಣೆ ಮಾಡಿದರು. ಬಾರಿಗೆ ಕರ್ನಾಟಕದಲ್ಲಿ ಆರಂಗಿ ಡ್ಯಾಮ್ ತುಂಬಿ ಇವತ್ತು ನೀರನ್ನು ಬಿಡುವಂತ ಕೆಲಸವನ್ನು ಮಾಡಿದ್ದೇವೆ. ಕಳೆದ ವರ್ಷ ಜುಲೈ 16 ಬಿಟ್ಟಿದ್ದೇವೆ. 15 ದಿವಸ ಮುಂಚೆನೆ ಈ ವರ್ಷ ಬಿಡುವಂತ ವ್ಯವಸ್ಥೆ ಮಾಡಿದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಕೂಡ ನಾವು ಕಾವೇರಿ ಮಾತೆಯನ್ನು ಬೇಡ್ಕೊಳ್ತೇವೆ. ಕಳೆದ ಸಾರಿ 2018 ಮತ್ತು 2019 ಅಲ್ಲಿ ಬಹಳಷ್ಟು ಹೆಚ್ಚು ಮಳೆ ಬಿದ್ದು ಎಲ್ಲ ಗುಡ್ಡ ಕುಸಿತಾಗಿ ಜನರಿಗೆಲ್ಲ ತೊಂದರೆ ಆಗಿತ್ತು ಕೊಡಗಿನ ಜನರಿಗೆ. ಈ ಸಾರಿ ಅದು ಆಗಬಾರ್ದು ಅಂತ ಕಾವೇರಿ ಮಾತೆಯನ್ನು ಕೇಳ್ಕೊಂಡಿದ್ದೇವೆ. ಮಳೆ ಬರಲಿ, ನೀರು ತುಂಬಲಿ, ನಮ್ಮ ಕರ್ನಾಟಕಕ್ಕೂ, ಬೆಂಗಳೂರಿಗೂ, ಮಂಡ್ಯಕ್ಕೂ, ಅದರ ಜೊತೆಗೆ ತಮಿಳುನಾಡಿಗೂ, ಪಾಂಡಿಚೇರಿಗೆ ನೀರು ಕೊಡುವಂಥ ವ್ಯವಸ್ಥೆ ಆಗಲಿ. ಯಾವುದೇ ಸಂದರ್ಭದಲ್ಲಿ ನೀರಿಗಾಗಿ ಜಗಳ ಆಗುವಂಥದ್ದು, ಆಕಾರ ಆಗುವಂಥದ್ದು ಬರಬಾರ್ದು ಅಂತ ಹೇಳ್ತಾ ಚಿಂತನೆಯನ್ನು ಅದರ ಜೊತೆಗೆ ಆ ರೀತಿಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ. ಇಡೀ ಕರ್ನಾಟಕದ ಜನತೆಗೂ, ತಮಿಳುನಾಡು ಜನತೆಗೂ ಒಳ್ಳೆಯದಾಗಲಿ. ಕಾವೇರಿ ಮಾತೆ ಚೆನ್ನಾಗಿ ಮಳೆ ಬಂದು KRS ಕೂಡ ತುಂಬುವಂಥ ವ್ಯವಸ್ಥೆ ಆಗಲಿ ಅಂತೇಳಿದ್ದ ವಿಚಾರವನ್ನು ಕೇಳ್ಕೊಡ್ತೇನೆ. ಅದರ ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ವಿನಂತಿಯನ್ನು ಕೂಡ ಮಾಡ್ತೇನೆ. ಕಾರಣ ನಮ್ಮ ಕೊಡಗು ಜಿಲ್ಲೆಯಿಂದ ಸುಮಾರು 450 TMCಯಷ್ಟು ನೀರನ್ನು ನಾವು ಕೊಡ್ತೇವೆ. ಅಂಥ ಸಂದರ್ಭದಲ್ಲಿ 1 TMC ನೀರು ಅಂತ ಹೇಳಿದ್ರೆ 25,000 ಹೆಕ್ಟರ್ಗೆ ಬರ್ತದೆ.
ಇಪ್ಪತ್ತೈದು ಸಾವಿರ ಎಕರೆ ಇಂಟು 450 ಮಾಡಿದ್ರೆ ಎಷ್ಟು ಲಕ್ಷ ಎಕರೆಗೆ ನೀರು ಕೊಡ್ತದೆ ಅಂತ ತಾವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳುವಂತ ಕೆಲಸ ನೋಡಬೇಕು. ಇವತ್ತು ಮಳೆ ಹೆಚ್ಚು ಬಿದ್ದಂತ ಸಂದರ್ಭದಲ್ಲಿ ನಮ್ಮ ರಸ್ತೆಗಳು ಎಲ್ಲವೂ ಕೂಡ ಸೇತುವೆಗಳು ಎಲ್ಲ ಡ್ಯಾಮೇಜ್ ಆಗುವಂಥದ್ದು ತಾವು ನೋಡಿದಿರಿ. ನಾನು ಕರ್ನಾಟಕ ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ವಿನಂತಿಯನ್ನು ಮಾಡ್ತೇನೆ, ನಮಗೆ ಕೊಡಗು ಜಿಲ್ಲೆಗೆ ಸ್ಪೆಷಲ್ ಆಗಿ ಹೆಚ್ಚು ಅನುದಾನವನ್ನು ಕೊಡುವಂತ ವ್ಯವಸ್ಥೆ ಮಾಡಿ ನಮ್ಮ ಸಂಕಷ್ಟಗಳಿಗೆ ಸ್ಪಂದನೆ ಮಾಡುವಂತ ಕೆಲಸವನ್ನು ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಜುಲೈ ತಿಂಗಳ ಆರಂಭದಲ್ಲೇ ಮಳೆಯು ರೌದ್ರಾವತಾರ ತಾಳಿದ್ದು ಭೂಕಂಪನದಿಂದಾಗಿ ಬೆಚ್ಚಿಬಿದ್ದಿರುವ ಜನ ಜಲಪ್ರಳಯದ ಆತಂಕದಲ್ಲಿದ್ದಾರೆ.